ಆಕ್ಚುಲಿ ಹೇಳ್ದಂಗೆ ಕಡಕ್ನಾಥ್ ಕೋಳಿಗೆ ಬಂದು ಒಂದು ಕಾವಿ ಕೂರಲ್ಲ. ಅವ್ರು ಏನ್ ಮಾಡ್ತಾರೆ ಅಂದ್ರೆ ಕಡಕ್ನಾಥ್ ಕೋಳಿ ಒಂದಿನ ಬಿಟ್ಟು ಒಂದು ಮೊಟ್ಟೆ ಇಡುತ್ತೆ. ಅವ್ರ ಹತ್ರ ಒಂದು ಸಾವಿರಾರು ಕಡಕ್ನಾಥ್ ಕೋಳಿ ಇದೆ. ಅವ್ರ ಕೋಳಿಗಳನ್ನ ನಿಮಗೆ ಮೊಟ್ಟೆ ಇಟ್ಟಿರೋದನ್ನ ತಗೊಬಂದು ಇಲ್ಲಿ ಹ್ಯಾಚರಿಂಗ್ ಮಾಡಿಸ್ತಾರೆ. ಒಂದು ಹ್ಯಾಚರಿಂಗ್ ಮಿಷಿನ್ ನೋಡ್ಬೋದು. ಇದು ನಾವು ಮುಂದಿನ ದಿನಗಳಲ್ಲಿ ಯಾರಿಗೆ ಬೇಕು ಅಂದ್ರೆ ಒಂದು ಬುಕ್ ಮಾಡ್ಕೋಬಹುದು. ಹ್ಯಾಚರಿಂಗ್ ಮಿಷಿನ್ ನಮ್ದು ಮೈ ನೇಚರ್ ಇಂಡಿಯಾ ಜೊತೆ ಯಾರ್ಯಾರು ಮೆಂಬರ್ ಆಗಿರುತ್ತೆ ಇದು ಬಂದು ಒಂದು ಮ್ಯಾನುಫ್ಯಾಕ್ಚರ್ ಅಡ್ರೆಸ್ ಕಳಿಸ್ಕೊಡ್ತೀವಿ. ಇಲ್ಲಿ ಬಂದು ಬರ್ಬೋದು. ಇದು ಹ್ಯಾಚರಿಂಗ್ ಮಿಷಿನ್. ಇದು ಬಂದು 1,000 ಒಂದು ಮರಿ ಮಾಡಿಸುತ್ತೆ ಒಂದು 18 ದಿನಕ್ಕೆ. ನೀವು ನೋಡ್ಬೋದು ಇದೊಂದು ಹ್ಯಾಚರಿಂಗ್ ಮಿಷಿನ್. ಈಗ ಒಂದು ನಿಮಗೆ 18 ದಿನಕ್ಕೆ 1,000 ಬಂದು ಕಡಕ್ನಾಥ್ ಕೋಳಿ ಒಂದು ಮರಿ ಮಾಡಿಸೋ ಮಿಷಿನ್. ಅವರು ಮರಿ ಮಾಡಿಸಿರೋದನ್ನ ಮತ್ತೆ ಅದೊಂದು ಹೀಟಿಂಗ್ ಕೊಡಬೇಕಾಗುತ್ತೆ. ಅದಕ್ಕೆ ಕಾವು ಯಾವ ತರ ಕೊಡ್ತಾರೆ ನೋಡೋಣ ಬನ್ನಿ. ಯುವ ರೈತರಿಗೆ ನಮಸ್ಕಾರ. ಇವತ್ತು ನಿಮಗೆ ಒಂದು ಕರ್ನಾಟಕದಲ್ಲಿ ಒಂದು ಲಾರ್ಜೆಸ್ಟ್ ಒಂದು ಕಡಕ್ನಾಥ್ ಕೋಳಿ ಫಾರಂ ತೋರಿಸ್ತೀವಿ. ಈ ಫಾರಂ ಉದ್ದೇಶ ಅಂದ್ರೆ ಇವರು ಪರ್ ಡೇ ಒಂದು 1000 ಮೊಟ್ಟೆಯನ್ನು ಮಾರ್ತಾರೆ. ಪ್ಲಸ್ ಒಂದು ತಿಂಗಳಿಗೆ ಒಂದು 2 ರಿಂದ 3 ಸಾವಿರ ಕಡಕ್ನಾಥ್ ಕೋಳಿ ಮರಿಗಳು ಕೊಡ್ತಾರೆ. ಇತ್ತೀಚೆಗೆ ಸೋಷಿಯಲ್ ಮೀಡಿಯಾದಲ್ಲಿ ನೋಡಿರ್ಬೋದು. ನಮ್ಮ ಫೇಮಸ್ ಕ್ರಿಕೆಟರ್ಸ್ ಧೋನಿ ಬಂದು ಒಂದು ಕಡಕ್ನಾಥ್ ಕೋಳಿ ಒಂದು ಫಾರಂ ಮಾಡಿದ್ದಾರೆ ಅಂತೆ. ಆದ್ರೆ ಇದು ಬಂದು ಒಂದು 5 ವರ್ಷದಿಂದ ಇವರು ಒಂದು 5 ರಿಂದ 6 ವರ್ಷದಿಂದ ಒಂದು ಕಡಕ್ನಾಥ್ ಕೋಳಿ ಸಾಕ್ತಾ ಇದ್ದಾರೆ. ಈ ತರ ಹತ್ರ ಒಂದು ಟ್ರಾವೆಲ್ ಮಾಡೋಣ. ಇವ್ರು ಮೊಟ್ಟೆ ಏನ್ ಮಾಡ್ತಾರೆ, ಮರಿ ಯಾವ ತರ ಮಾಡಿಸ್ತಾರೆ, ಮೊಟ್ಟೆ ರೇಟ್ ಎಷ್ಟಿದೆ, ಈ ಕಡಕ್ನಾಥ್ ಕೋಳಿ ವಿಶೇಷತೆ ಏನು ಅಂತ ನಾವು ಹೇಳಕ್ಕಿಂತ ನಾನು ತುಂಬಾ ಯುವ ರೈತರುಗಳಿಗೆ ಹೇಳ್ತಾ ಇರ್ತೀನಿ. ಮೈ ನೇಚರ್ ಇಂಡಿಯಾ ಬಂದು ಯೂಟ್ಯೂಬ್ ಚಾನಲ್ ಅಲ್ಲ, ಫೇಸ್ಬುಕ್ ಚಾನಲ್ ಅಲ್ಲ, ಇದೊಂದು ಆರ್ಗನೈಸೇಷನ್ ಅಂತ ಹೇಳಿ ಸುಮ್ಮನೆ ಅನ್ನೆಸರಿ ನಮಗೆ ಒಂದು ಫೋನ್ ಮಾಡಕ್ ಹೋಗ್ಬೇಡಿ. ಯಾರು ಮೆಂಬರ್ ಆಗಿರ್ತಾರೆ ಅವ್ರಿಗೆ ಮಾತ್ರ ನಾವು ಒಂದು ಸಪೋರ್ಟ್ ಮಾಡೋದು. 2021 ಇಂದ ಒಂದು ಪ್ರಾಪರ್ ಒಂದು ಆರ್ಗನೈಸೇಷನ್ ಹೋಗ್ತಾ ಇದ್ವಿ. ಲಾಸ್ಟ್ ವೀಕ್ ನಮಗೆ ಒಂದು 6-7 ಜನ ಮೆಂಬರ್ ಆಗಿದ್ದಾರೆ. ಅವ್ರಿಗೊಂದು ಕೃತಜ್ಞತೆಗಳು ಹೇಳ್ತಾ ಸರ್ವೇಶ್ TR ಬೆಂಗಳೂರು, ಶಾಂತಲಬಾನು ಕುಣಿಗಲ್ಲು, ವಿನಯ್ ಕುಮಾರ್ ಬೆಂಗಳೂರು, ಬಸವರಾಜ್ M ಬೆಂಗಳೂರು, ಚಂದ್ರಕುಮಾರ್ S ಬೆಂಗಳೂರು, ಹರೀಶ್ BL ಹಾಸನ್, ಮಿಥುನ್ S ಬೆಂಗಳೂರು, ಚಂದ್ರಕುಮಾರ್ S ಇದು KR ಪೇಟೆ. ಈಗ ನಮ್ಮ ಉದ್ದೇಶ ಬಂದು ಪಾಪ ಮೆಂಬರ್ ಆಗಿರ್ತಾರೆ, ಅಂತವ್ರಿಗೆ ಸಪೋರ್ಟ್ ಮಾಡಬೇಕು, ಅಂತವರಿಗೆ ನಾವು ಕಾಲ್ ರಿಸೀವ್ ಮಾಡಬೇಕಾಗಿರುತ್ತೆ 24 ಅವರ್ಸ್. ಇಂಥವ್ರನ್ನ ನಮಗೆ ಗೆಲ್ಸೋದು ನಮ್ದು ಮೈ ನೇಚರ್ ಇಂಡಿಯಾ ಫೌಂಡೇಶನ್ ಇರ್ಬೋದು, ಮೈ ನೇಚರ್ ಇಂಡಿಯಾ ಪ್ರೈವೇಟ್ ಲಿಮಿಟೆಡ್ ಇರ್ಬೋದು. ನಮ್ದು ಇದೊಂದು ಯೂಟ್ಯೂಬ್ ಆಗಲಿ ಫೇಸ್ಬುಕ್ ಚಾನಲ್ ಇಲ್ಲ. ಯಾರಿಗೆ ಇಂಟ್ರೆಸ್ಟ್ ಇಲ್ಲ ಅವ್ರು ದಯವಿಟ್ಟು ಅನ್ಸಬ್ಸ್ಕ್ರೈಬ್ ಆಗ್ಬೋದು. ಯೂಟ್ಯೂಬ್ ಚಾನಲ್ ಅಲ್ಲಿ ದುಡ್ಡು ಬರುತ್ತೆ, ನಿಮಗೆ ಅಷ್ಟು ವ್ಯೂಸ್ ಹೋದ್ರೆ ಇಷ್ಟು ವ್ಯೂಸ್ ದುಡ್ಡು ಬರುತ್ತೆ ಅಂತ. ನಮ್ದು ಇದೊಂದು ನಾವು ಯೂಟ್ಯೂಬ್ ಚಾನಲ್ ಆಗಲಿ ಫೇಸ್ಬುಕ್ ಚಾನಲ್ ದುಡ್ಡಿಗೋಸ್ಕರ ನಾವು ಮಾಡ್ತಾ ಇಲ್ಲ, ಒಂದು ಫಾರ್ಮರ್ನ ಗೆಲ್ಸಕ್ಕೋಸ್ಕರ ಮಾಡ್ತಾ ಇರೋದು. ಈಗ ನಾವು ಲಕ್ಷಾಂತರ ಫಾರ್ಮರ್ ಅಲ್ಲಿ ಒಬ್ಬರು ಫಾರ್ಮರ್ ಆದ್ರೂ ನಮ್ಮಿಂದ ಒಂದು ಆದಾಯ ಮಾಡಲಿ ಅಂತ ಮುಂದಿನ ದಿನಗಳಲ್ಲಿ ಹೇಳ್ತಾ ಇದ್ದೀನಿ. ಮತ್ತೆ ಒಂದು ಶುಗರ್ ಕೆನ್ ಪರ್ ಎಕರ್ 200 ಟನ್ಗೆ ಒಂದು ಎಕ್ಸ್ಪೆರಿಮೆಂಟ್ ನಡೀತಾ ಇದೆ ಮಂಡ್ಯದಲ್ಲಿ. ನಾವು ಯಾರ್ಯಾರು ಮೆಂಬರ್ ಆಗಿರ್ತಾರೆ ಆ ಫಾರಮ್ಗೆ ಒಂದು ಮಹಾರಾಷ್ಟ್ರದಿಂದ ಸಂಜು ಮಾನೆ ಅವ್ರಿಗೊಂದು ಅವಾರ್ಡ್ ಬಂದಿದೆ. ಗೊತ್ತು ಇಡೀ ವರ್ಲ್ಡ್ ಅಲ್ಲಿ ಹೈಯೆಸ್ಟ್ ಒಂದು ಶುಗರ್ ಕೆನ್ ಅವರೊಂದು ಗ್ರೋವರ್ ಇನ್ನು ಮಹಾರಾಷ್ಟ್ರ. ಮತ್ತೆ ಅವ್ರದೊಂದು 29,000 ಜನ ಟೀಮ್ ಇದೆ. ಯಾಕಂದ್ರೆ ಅವರು ಎಲ್ಲ ಬರ್ತಾ ಇದ್ದಾರೆ. ನೆಕ್ಸ್ಟ್ 2021 ಇಂದ ನಾವೊಂದು ಪ್ಲಾನ್ ಮಾಡ್ತಾ ಇದೀವಿ ಮಂಡ್ಯ ಭಾಗದಲ್ಲಿ. ಅದೇ ರೀತಿ ಈಗ ನಮ್ದು ಎಲ್ಲ ಒಂದು ಪ್ರಾಪರ್ ಒಂದು ಮಾರ್ಕೆಟಿಂಗ್. ಈಗ ಯಾವುದೇ ಒಂದು ಅಗ್ರಿಕಲ್ಚರ್ ಮಾಡೋದು ಉದ್ದೇಶ ಅಲ್ಲ, ಒಂದು ಮಾರ್ಕೆಟಿಂಗ್ ಉದ್ದೇಶ ಇರುತ್ತೆ. ಯಾರು ಒಂದು ಮೆಂಬರ್ ಆಗಿರ್ತಾರೆ ಅವ್ರಿಗೊಂದು ಮಾರ್ಕೆಟ್ ಕೊಡ್ಸೋದು ನಮ್ದು ಧ್ಯೇಯ. ನಮ್ದು ಯೂಟ್ಯೂಬ್ ಆಗಲಿ ಫೇಸ್ಬುಕ್ ಚಾನಲ್, ಯೂಟ್ಯೂಬ್ ಅಲ್ಲಿ ಒಬ್ರು ನೋಡಿದ್ರೆ ಒಂದು ರೂಪಾಯಿ ಬರುತ್ತೆ, 2 ರೂಪಾಯಿ ಬರುತ್ತೆ ಅಂತ ನಾವು ತುಂಬಾ ಜನ ಬರ್ತಾರೆ. ಯಾರ್ಯಾರು ಮೆಂಬರ್ ಆಗಿದ್ದಾರೆ ಅವ್ರಿಗೆ ಟ್ರಾನ್ಸ್ಪರೆನ್ಸಿ ಆಗಿರುತ್ತೆ ನಮ್ಮ ಆಫೀಸಲ್ಲಿ. ದಯವಿಟ್ಟು ಅಂತವ್ರು ಮಾತ್ರ ನಾವು ಸಪೋರ್ಟ್ ಮಾಡೋದು. ಇನ್ನೊಂದ್ಸಲ ಹೇಳ್ತಾ ಇದೀನಿ, ನಮಗೆ ಯಾರು ಮೆಂಬರ್ ಆಗಿರ್ತಾರೆ ಅವ್ರು ಮಾತ್ರ ಫೋನ್ ಮಾಡಿ. ಸುಮ್ಮನೆ ಅನ್ನೆಸರಿ ನಮ್ಮ ಟೈಮ್ ಎಷ್ಟು ಮಾಡ್ಬೋದು. ನಾವು ಯಾರ ಕಾಲು ರಿಸೀವ್ ಮಾಡಲ್ಲ. ಯಾರಿಗೆ ಮೆಂಬರ್ ಆಗಕ್ಕೆ ಇಂಟ್ರೆಸ್ಟ್ ಇರುತ್ತೆ ನಮ್ಮ ಆಫೀಸಿಗೆ ಬರ್ಬೋದು, ಮೆಂಬರ್ ಆಗ್ಬೋದು. ಅವ್ರಿಗೆ ಸದಾ ಒಂದು ಸಪೋರ್ಟ್ ಇರುತ್ತೆ ಅಂತ ಹೇಳ್ತಾ ನಾನು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಭಾರತ್ ಮಾತೆ, ಒಂದೇ ಮಾತು.